ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಮೀನು ಸಾರು ಮಾಡ್ತಾಯಿದ್ದೀವಿ. ಮೀನು ಸಾರಿಗೆ ಮೊದಲು ಮೀನನ್ನು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ತೊಳ್ಕೊಳ್ಳೋದ್ರಿಂದ ಸ್ವಲ್ಪ ಸ್ಮೆಲ್ ಹೋಗುತ್ತೆ. ಈ ರೀತಿ ಕ್ಲೀನಾಗಿ ತೊಳ್ಕೊಂಡು ಆ ನೀರನ್ನೆಲ್ಲ ಬಗ್ಸ್ಕೊಳ್ಳಿ. ಕ್ಲೀನಾಗಿ ನೀರು ಒಂಚೂರು ಇಲ್ದಂಗೆ ಬಗ್ಸ್ಕೊಳ್ಳಿ ಫ್ರೆಂಡ್ಸ್. ಒಂದು ಪ್ಲೇಟ್ ಹಾಕ್ಕೊಳ್ಳಿ. ಪ್ಲೇಟ್ ಹಾಕ್ಕೊಂಡು ಬಗ್ಸ್ಕೊಳೋದ್ರಿಂದ ಪೂರ್ತಿ ನೀರೆಲ್ಲ ಕ್ಲೀನಾಗಿ ಹೋಗುತ್ತೆ. ಮೀನು ಕೂಡ ಕೆಳಗಡೆ ಬೀಳದೇ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟು ಶುಂಠಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, 2 ಈರುಳ್ಳಿ, ಸ್ವಲ್ಪ ಕೊಬ್ಬರಿ. ಮೊದಲು ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಇನ್ನೊಂದನ್ನು ಒಗ್ಗರಣೆಗೆ ಇಟ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಕೊಬ್ಬರಿ, 1 ಸ್ಪೂನು ಪೌಡರ್, 3 ಸ್ಪೂನು, 1 ಸ್ಪೂನ್ ಧನಿಯಾ ಪುಡಿ, ಚಕ್ಕೆ, ಲವಂಗ 4, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇಷ್ಟು ದಪ್ಪ ಹುಣಸೆಹಣ್ಣು ತೊಗೊಳ್ಳಿ. 2 kg ಮೀನು ಸಾರಿಗೆ ಇಷ್ಟು ಹುಣಸೆಹಣ್ಣನ್ನ ತೊಳೆದು ನೆನೆಸಿಟ್ಕೊಳ್ಳಿ. ಮಿಕ್ಸಿಗೆ ಹಾಕೋಣ ಅಂತೆಲ್ಲ ರೆಡಿ ಮಾಡಿದೆ ಫ್ರೆಂಡ್ಸ್, ಆದರೆ ಕರೆಂಟ್ ಇಲ್ಲ. ಕರೆಂಟು ಇನ್ನು ಸಂಜೆವರೆಗೂ ಬರಲ್ಲ ಅಂತ ಹೇಳಿದ್ರು, ಅದಕ್ಕೆ ರುಬ್ಬೋಣ ಅಂತೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಂಬಾರು ಪೌಡ್ರು ಅದರಲ್ಲಿ ಖಾರ ಇದೆ ಫ್ರೆಂಡ್ಸ್, ಅದರಿಂದ ಖಾರ ಹಾಕ್ಕೊಂಡಿಲ್ಲ. ಕೆಲವರು ಸಪ್ರೇಟಾಗಿ ಮಾಡಿರ್ತಾರೆ, ಅವರು ಸಪ್ರೇಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಎಷ್ಟು ಖಾರ ತಿಂತಾರೋ ಅಷ್ಟು. ಮೀನು ಸಾರಿಗೆಲ್ಲ ಹುಳಿ ಇದ್ರೇ ಚೆನ್ನಾಗಿರೋದು ಫ್ರೆಂಡ್ಸ್. ಹುಳಿ ಸ್ವಲ್ಪ ಜಾಸ್ತಿನೇ ಇಕ್ಕಿ. ಚೆನ್ನಾಗಿಲ್ಲ ಅಂದರೆ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ ನಾನು, ಡಿಲೀಟ್ ಮಾಡಿ ಬೀಟ್ ಮಾಡ್ಬಿಟ್ಟು. ಬಿಸಿಲೇ ಎಲ್ಲ ಚೆನ್ನಾಗಿ ಉಣಿಸಿ ನಾನು. ತಲೆಗೆ ಕಟ್ಟು. ಚೆನ್ನಾಗಿ ಮಾಡಿದ್ರೆ ನಾನು ತಿನ್ಕೊಂಡು, ಚೆನ್ನಾಗಿ ಮಾಡೋಲ್ಲ ಅಂದ್ರೆ ನೀನು ತಿನ್ಕ. ಈ ಓರ್ಲು ಹೊಸವರ್ಲು ರುಬ್ಬು ಪಟ್ಟು ಸಾಕಾಗೈತದೆ. ಓರ್ಲು ಹಳೇದಾವ ಗಂಟ ಬಾತ್ ಕದ್ದು ಪಕ್ಕ.
ಮೀನು ಸಾರಿಗೆ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಮೀನು ಹಾಕಿದ್ರೆ ನೀರು ಬಿಟ್ಕೊಬಿಡುತ್ತೆ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಇಷ್ಟೇ ಸಾಕು ಫ್ರೆಂಡ್ಸ್. ಇನ್ನು ಹುಣಸೆಹಣ್ಣು ರಸ ಹಾಕ್ತೀವಲ್ಲ, ಇನ್ನು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಈಗ ಹುಣಸೆಹಣ್ಣು ರಸ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್. ಕುದೀತಾ ಇದ್ದಾಗ ಒಂದೊಂದೇ ಮೀನುಗಳನ್ನ ಹಾಕ್ಕೊಳ್ಳಿ. ಈಗ ಒಂದು ಪ್ಲೇಟ್ ಮುಚ್ಚಿಡಿ ಫ್ರೆಂಡ್ಸ್. ಅದರ ಆವಿಗೆ ಮೀನುಗಳೆಲ್ಲ ಬೆಂದ್ಕೊಬಿಡುತ್ತೆ. ಗ್ಯಾಸ್ ಉರಿತಾ ಇದೆ, ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್.